ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಪ್ರತಿಮಾಸ್ ಕಿಚನಲ್ಲಿ ನೇರಳೆ ಹಣ್ಣು ಹಾಕಿ ಜ್ಯೂಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಬೇಗ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಒಂದು ಸರ್ತಿ ನೀವೆಲ್ಲರೂ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಯಾರಿಗಿಷ್ಟ ಆಗಲ್ಲ ಅಲ್ವಾ ನೇರಳೆ ಹಣ್ಣು ತಿನ್ನೋದಕ್ಕೆ? ಆದರೆ ಈ ಥರ ಜ್ಯೂಸ್ ಮಾಡಿ ಒಂದು ಸರ್ತಿ ಟೇಸ್ಟ್ ನೋಡಿ. ಸೊ ವೆಲ್ಕಮ್ ಟು ಪ್ರತಿಮಾಸ್ ಕಿಚನ್. ಪ್ರತಿಮಾಸ್ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ನಾನಿಲ್ಲಿ ಒಂದು ಅರ್ಧ ಕೆ ಜಿ ಆಗೋಷ್ಟು ನೇರಳೆ ಹಣ್ಣನ್ನು ಚೆನ್ನಾಗಿ ತೊಳೆದು ಕಲ್ಲುಪ್ಪು ಹಾಕಿ ನೆನೆಸಿಟ್ಟಿದ್ದೀನಿ ಒಂದು ಅರ್ಧ ಗಂಟೆ. ಈಗ ಈ ಹಣ್ಣನ್ನೆಲ್ಲನ್ನು ಈ ಥರ ಪ್ರೆಸ್ ಮಾಡಿ ಬೀಜ ಮತ್ತು ಹಣ್ಣು ಎರಡೂ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿರೋ ಹಣ್ಣನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಜ್ಯೂಸ್ ತುಂಬ ರುಚಿಯಾಗಿರುತ್ತೆ. ಸೊ ನೀವು ನೇರಳೆ ಹಣ್ಣು ತರೋವಾಗ ಸ್ವಲ್ಪ ನೋಡ್ಕೊಳ್ಳಿ. ಈಗ ಈ ಸಪ್ರೇಟ್ ಮಾಡ್ಕೊಂಡಿರೋಂಥ ತಿರುಳನ್ನೆಲ್ಲನೂ ಒಂದು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇದನ್ನು ನನ್ನ ಫ್ರೆಂಡ್ ಶುಭಾಂಗಿ ಅನ್ನೋರು ನಮಗೆ ಹೇಳಿಕೊಟ್ರು. ಅವ್ರ ಮನೆಗೆ ಹೋದಾಗ ಅವರು ಈ ನೇರಳೆ ಹಣ್ಣನ್ನು ಜ್ಯೂಸ್ ಮಾಡಿ ಕೊಟ್ಟಿದ್ರು, ತುಂಬ ರುಚಿಯಾಗಿತ್ತು. ಸೊ ನಾನಿಲ್ಲಿ ಒಂದು 2 ಟೀಸ್ಪೂನ್ ಆಗೋಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ, ಅದು ಆರ್ಗ್ಯಾನಿಕ್ ಬೆಲ್ಲ. ಹಾಗೆ ಒಂದು 1/4 ಟೀಸ್ಪೂನ್ ಆಗೋಷ್ಟು ಕಾಳು ಮೆಣಸಿನ ಪುಡಿ, ಹಾಗೆ ಬ್ಲ್ಯಾಕ್ ಸಾಲ್ಟು ಒಂದು 1/4 ಟೀಸ್ಪೂನ್ ಆಗೋಷ್ಟು ಹಾಕ್ತಾಯಿದ್ದೀನಿ. ಹಾಗೆ 1/4 ಟೀಸ್ಪೂನ್ ಆಗೋಷ್ಟು ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ಹಾಗೆ ನಾರ್ಮಲ್ ಸಾಲ್ಟು ರುಚಿಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ನೀವು ಸೇರಿಸ್ಕೋಬೋದು. ಇದನ್ನೆಲ್ಲ ಹಾಕಿ ಮಿಕ್ಸಿ ಮುಚ್ಚಳ ಹಾಕಿ ನೀಟಾಗಿ ರುಬ್ಕೊಳ್ಳಿ. ಇದನ್ನು ನುಣ್ಣಗಾಗಬೇಕು ಚೆನ್ನಾಗಿ. ಇದಕ್ಕೆ ನೀರೇನೂ ಸೇರಿಸಲಿಲ್ಲ ನಾನು, ಹಾಗೆ ರುಬ್ಬಿರೋದು. ಈಗ ಇದರ ಜ್ಯೂಸ್ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ನೀರು ಸೇರಿಸ್ಕೋಬೇಕಾಗತ್ತೆ. ಇದು ತುಂಬ ತಿಕ್ಕಾಗಿದೆ, ಸೊ ಹಾಗಾಗಿ ಜ್ಯೂಸ್ ಯಾವ ರೀತಿ ನಾವು ಕುಡಿತೀವಿ ನೋಡಿ, ಅದಕ್ಕೆ ಅನುಸಾರವಾಗಿ ನಾನು ನೀರು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಟೇಸ್ಟ್ ನೋಡಿಕೊಂಡು ಉಪ್ಪು ಅದೆಲ್ಲನೂ ಬೆಲ್ಲ ಅದೆಲ್ಲ ಕರೆಕ್ಟಾಗಿದೆ ಅನಿಸಿದ್ರೆ ನೀವು ಸರ್ವ್ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ, ಒಂದು ಸರ್ತಿ ಟ್ರೈ ಮಾಡಿ ನೀವು. ನೇರಳೆ ಹಣ್ಣು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಎಲ್ಲರೂ ಇಷ್ಟಪಟ್ಟು ನೇರಳೆ ಹಣ್ಣನ್ನು ತಿಂತಾರೆ ಬೇಸಿಗೆ ಕಾಲ ಬಂತು ಅಂದರೆ. ಆದರೆ ಒಂದು ಸರ್ತಿ ಈ ಥರ ಜ್ಯೂಸ್ ಮಾಡ್ಕೊಂಡು ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ ಜ್ಯೂಸುನು. ಕೆಲವ್ರಿಗೆ ನೇರಳೆ ಹಣ್ಣು ತಿಂದಿದ ತಕ್ಷಣ ಕೆಮ್ಮು ಬರುತ್ತೆ ಆ ಥರ ಈ ಥರ ಅಂತಾರೆ, ಆ ಥರದ್ದೇನೂ ಆಗಲ್ಲ. ಸೊ ನಾನು ಮತ್ತಷ್ಟು ವೀಡಿಯೋಗಳೊಂದಿಗೆ ಮತ್ತೆ ಬರ್ತೇನೆ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್.